अयो आरोही नीनु नीन इन्नू रेडी आगिल्वा मत ई बैग तगोंड एल्लिगे होग्तिद्या अदु नानु पार्लर गे होग्तिदीनि मयूरी जोते याव पार्लर रोज पेटल नानु बर्तीनि इरु नानु कूड फेशियल माड्स्कोबेकु नीव हेगे बरोक साध्य नानु याके बरो हागिल्ल नानेन हेल्तिदीनि अंद्रे अदक्के अण्ण अदु एनु अंद्रे वेन्यू नल्लि नम कड़वर यारू इल्ला अंद्रे दीपनेवरु एनादरू अन्कोबोदल्वा पाप अवरिगे बेजार आगुत्ते अदु करेक्ट आदरे नानिवत्तु निन्न वंटियागि हेगे बिडोक साध्य एन मम्मी इवत्तु अत्तेगे स्पेशल डे अल्वा नीवु याके बंदिद्दल्लि मूग तोरिस्तिदीरा होगु अत्ते होगु निन्न इष्ट बंद हागे माडु थैंक यू निकु ಎಲ್ಲಿ ಹೋದ್ವಿ ಆರೋಹಿ ಎಕ್ಸ್ಕ್ಯೂಸ್ ಮೀ ಎಸ್ ಮ್ಯಾಮ್ मिस्टर विशाल सिंह का रूम नंबर ये नो विशाल सिंह ओके लेट मी चेक इष्टोत्गागले आरोही बंदबिडबेकित्तु फोन मारतेने फोन कोड़ तकिता ला ये नहीं तो आरोही नन आगली ना फोन मारता दिन नी फोन रिसीव मारता ला या किस गाबरिया की दिरा ये ला ओके ना हाँ I'm really sorry I know सुल्पे लेट आये तो नी व्याको टेंशन ले दिरा ये ना दुरु प्रॉब्लम आ इष्ट दुड्ड निर्धार तगोंडी दिनी ಇದಕ್ಕಿಂತ ದೊಡ್ಡ ಟೆನ್ಷನ್ ಇನ್ನೇನಿರೋಕ್ಕೆ ಸಾಧ್ಯ ಕರೆಕ್ಟ್ ಆಗಿ ಹೇಳಿದ್ರಿ ನೀವು ಪ್ರೀತಿಗೋಸ್ಕರ ಎಲ್ಲರೂ ಒಂದಲ್ಲ ಒಂದು ಕಳ್ಕೊಬೇಕಾಗುತ್ತೆ ಕೆಲವರಿಗೆ ಅದು ಕಡಿಮೆ ಇನ್ನು ಕೆಲವರಿಗೆ ಜಾಸ್ತಿ ಈ ಜೀವ ನಿನಗಾಗಿ ನೀವು ಇದನ್ನೆಲ್ಲ ನನಗೋಸ್ಕರ ಮಾಡ್ತಿದ್ದೀರಾ ಅಲ್ವಾ ದೀಪ್ ಥ್ಯಾಂಕ್ ಯು ಈಗಾಗಲೇ ತುಂಬಾ ಲೇಟ್ ಆಗಿದೆ ವಿಶಾಲ್ ವೇಟ್ ಮಾಡ್ತಿರ್ತಾನೆ ಲೆಟ್ಸ್ ಗೋ ಅನಿಕೇತ್ ಅವರೇ ವೆಲ್ಕಮ್ ನಮಸ್ತೆ ನೀವು ಪೃಥ್ವಿನ ಮೀಟ್ ಮಾಡಿಲ್ಲ ಅಲ್ವಾ ದಿಸ್ ಇಸ್ ಪೃಥ್ವಿ ಮೈ ಹಸ್ಬೆಂಡ್ ಆರೋಹಿಯಲ್ಲಿ ಅದು ಮಾಯಾ ಅವರೇ ನಿಮಗೆ ಗೊತ್ತಾ ಇದೆ ಹುಡುಗಿಯರು ಒಂದ್ಸಲ ಪಾರ್ಲರ್ ಗೆ ಹೋದ್ರೆ ಹೊರಗಡೆ ಬರಬೇಕು ಅಂತ ಅನ್ಸೋದೇ ಇಲ್ಲ ಅವರಿಗೆ ಹಾ ಖಂಡಿತ ಅರ್ಸು ಮನೆಗೆ ಸೊಸೆ ಆಗ್ತಿದಾಳ್ ನೋಡಿ ಈ ದಿನ ಮತ್ತೆ ಮತ್ತೆ ಬರೋಲ್ಲ ಆರಾಮವಾಗಿ ರೆಡಿಯಾಗಿ ಬನ್ನಿ ನೀ ಒಳಗೆ ಬನ್ನಿ ಪ್ಲೀಸ್ ಪ್ಲೀಸ್ ಕಮ್ ಬನ್ನಿ थैंक्स हेगे हेळबेकु अंत ननगे गोत्ताग्तिल्ल अदक्के नानु निमगे ओंदु गिफ्ट तगोंड बंदिद्दीनि रियली थैंक यू प्रिंस एंड प्रिंसेस मत्ते इल्लि बर्ता इद्दीयल्ल इदु बरी हिम अल्ल ब्लेसिंग्स नीवु ननगे कोड्ता इरोदु इदु निमगोस्कर नीवंतू नन्न देवरु माड्बिट्रि आद्रे नानु देवरल्ल मनुष्य ननगू ओंदु हृदय इदे आ हृदय ई क्षणदल्लि होड्दोग्दे इद्रे साकु अदक्के ई गिफ्ट निमगे कोड्तिदीनि देवरिगू कूड ओंदु मनसु इरुत्ते अदक्के अवनु एल्लर बग्गेनू योचने माड्तने
ನೀವು ಇದನ್ನ ತಗೊಳ್ಳೇಬೇಕು. ಚೆನ್ನಾಗಿದೆ. ಹೋಗ್ಬೇಕಾದ್ರೆ ಎಂತ ಗಿಫ್ಟ್ ಕೊಟ್ಟು ಹೋಗ್ತಿದ್ದೀರಾ? ಇದರಿಂದ ದಿನ ನಿಮ್ ನೆನಪಾಗ್ಲಿ ಅಂತಾನ? ಜೀವನ ಕಷ್ಟ ಆಗೋಗುತ್ತೆ. ಸೀರಿಯಸ್ಲಿ, ನಾನು ಹೋದ್ಮೇಲೆ ಬೇಕಾದ್ರೆ ಈ ಗಿಫ್ಟ್ ಅನ್ನ ನೀವು ಏನ್ ಬೇಕಾದ್ರೂ ಮಾಡಿ, ಬೇಕಾದ್ರೆ ಬಿಸಾಕಿ. ಆದ್ರೆ ಇವಾಗಂತೂ ಇದನ್ನ ನೀವು ತಗೊಳ್ಳೇಬೇಕು. ಆದ್ರೆ ಕೊಟ್ಟಿರೋ ಗಿಫ್ಟ್ನ ವಾಪಸ್ ಕೊಡಬಾರ್ದು. ನಿಮಗೆ ಇಷ್ಟೊಂದು ಬೇಜಾರಾಗ್ತಿದೆ ಅನ್ನೋದಾದ್ರೆ ನಾನು ಇದನ್ನ ಬಿಸಾಕ್ತೀನಿ. ಬೇಡ, ನೀವೀಗ ಹೇಳಿದ್ರಲ್ಲ ಕೊಟ್ಟ ಗಿಫ್ಟ್ನ ವಾಪಸ್ ಕೊಡಬಾರ್ದು ಅಂತ, ಇಲ್ಲೇ ಇಡಿ. ದೇವ್ರಾಗೋಗ್ ಪ್ರಯತ್ನ ಮಾಡ್ತಿದ್ದೀನಿ. ದೀಪ್, ಇಲ್ಲಿವರೆಗೂ ನಾನು ಯಾವತ್ತೂ ಒಬ್ರಿಗೆ ಸಾರಿ ಮತ್ತೆ ಥ್ಯಾಂಕ್ಸ್ ಹೇಳೇ ಇಲ್ಲ. ಆದ್ರೆ ಇವತ್ತು ಹೇಳಲೇಬೇಕು. ಐ ಆಮ್ ಸಾರಿ ಆ್ಯಂಡ್ ಥ್ಯಾಂಕ್ ಯು. ನಿಜವಾಗ್ಲೂ ನೀವು ತುಂಬ ಒಳ್ಳೆ ವ್ಯಕ್ತಿ ದೀಪ್. ಮತ್ತೆ ನನಗೆ ನಂಬಿಕೆ ಇದೆ, ಆದಷ್ಟು ಬೇಗ ನಿಮಗೆ ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ ಅಂತ. ಥ್ಯಾಂಕ್ಸ್, ಬಟ್ ನೋ ಥ್ಯಾಂಕ್ಸ್. ವಿಶಾಲ್ ನಿಮಗಾಗಿ ಕಾಯ್ತಿರ್ತಾನೆ, ನೀವು ಖುಷಿಯಾಗಿರಿ. ಗೋ. ಹೋಗಿ ಹೋಗಿ, ಇಲ್ಲಾಂದ್ರೆ ನಿಮ್ಮನ್ನು ಗಾಡಿನು ಇಬ್ಬರನ್ನು ರಿವರ್ಸಲ್ ಕರ್ಕೊಂಡು ಹೋಗ್ಬೇಕಾಗತ್ತೆ. ಥ್ಯಾಂಕ್ ಯು. ನೀವಿನ್ನು ಇಲ್ಲೇ ಇದ್ದೀರಾ? ಹೌದು, ಯೋಚನೆ ಮಾಡ್ದೆ ಹೇಗೂ ಮನ್ಸು ಹೊಡೆದೋಗುತ್ತೆ. ಅದು ಚೂರ್ ಚೂರಾಗೆ ಪೂರ್ತಿಯಾಗಿ ಹೊಡೆದೋಗ್ಲಿ ಅಂತ ಬಂದೆ. ಅವನ್ನ ಮೀಟ್ ಮಾಡೋಣ ಅಂತ. ಅವನೇ ನಿಮ್ ಹೃದಯದಲ್ಲಿ ಬೇರೆ ಯಾರಿಗೂ ಜಾಗ ಇಲ್ದಿರೋ ಹಾಗೆ ಮಾಡಿದ್ನಲ್ಲ. ಸೊ ವೇರ್ ಇಸ್ ದ ಲಕ್ಕಿ ಮ್ಯಾನ್? ದೀಪ್, ನೀವಿಲ್ಲಿರೋದು ಸರಿನೋ ಅಲ್ವೋ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಒಂದ್ಸಲ ಅವ್ರನ್ನ ಮೀಟ್ ಮಾಡೋಕ್ ಬಿಡಿ, ನಾನು ನೋಡ್ಬೇಕು ಪ್ರಿನ್ಸ್ ಅಂಡ್ ಪ್ರಿನ್ಸಸ್ ಒಂದೇ ಫ್ರೇಮ್ ನಲ್ಲಿ ಹೇಗೆ ಕಾಣ್ತಾರೆ ಅಂತ. ಅಚ್ಚರ್, ಎಲ್ಲಿದ್ದಾರೆ ಅವರು? ಇನ್ನೂ ಬಂದೇ ಇಲ್ಲ. ನಾನು ಅದೇ ಯೋಚಿಸ್ತಿದ್ದೀನಿ, ಯಾಕಿನ್ನೂ ಬಂದಿಲ್ಲ. ಒಂದ್ ಕೆಲಸ ಮಾಡಿ, ಫೋನ್ ಮಾಡಿ ವಿಶಾಲ್ಗೆ. ನನ್ಗನ್ಸುತ್ತೆ ಅಡ್ರೆಸ್ ಗೊತ್ತಾಗದೆ ಏನೋ ಪ್ರಾಬ್ಲಮ್ ಆಗಿರ್ಬೇಕು. ನೀವು ಕರೆ ಮಾಡಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ದಯವಿಟ್ಟು ಫೋನ್ ಸ್ವಿಚ್ ಆಫ್ ಆಗಿದೆ. ಸ್ವಿಚ್ ಆಫ್ ಆಗಿದ್ಯಾ? ಆದ್ರೆ ವಿಶಾಲ್ ಯಾವತ್ತು ಲೇಟ್ ಆಗೇ ಬರಲ್ಲ. ಇನ್ಫ್ಯಾಕ್ಟ್ ಟೈಮ್ಗೆ ಮುಂಚೆನೆ ಬಂದಿರ್ತಾನೆ. ಐ ಥಿಂಕ್ ಅವನು ನನಗಿಂತ ಮುಂಚೆನೆ ಇಲ್ಲಿಗೆ ಬಂದಿದ್ದಾನೆ. ಮತ್ತೆ ವೇಟ್ ಮಾಡಿ ಮಾಡಿ ಇಲ್ಲೇ ಸುತ್ತಾಡಕ್ ಹೋಗಿರ್ಬೇಕು ಅನ್ಸುತ್ತೆ. ಇಟ್ಸ್ ಓಕೆ, ನಾನು ಹುಡುಕ್ತೀನಿ. ಐ ಥಿಂಕ್ ನೀವೀಗ ಹೊರಡೋದು ಒಳ್ಳೇದು. ಅದ್ ಹೇಗೆ ಸಾಧ್ಯ ಹೇಳಿ? ನಾನು ನಿಮಗೆ ಪ್ರಾಮಿಸ್ ಮಾಡಿದ್ದೆ ನಿಮ್ಮಿಬ್ರು ಸೇರಿಸೋದು ನನ್ನ ಜವಾಬ್ದಾರಿ ಅಂತ. ನಿಮ್ಮಿಬ್ರು ಜೊತೆಗೆ ಸೇರಿಸೋವರೆಗೂ ನಾನಂತೂ ಎಲ್ಲೂ ಹೋಗಲ್ಲ. ಒಂದು ಕೆಲಸ ಮಾಡೋಣ, ಇಲ್ಲೇ ವೇಟ್ ಮಾಡೋಣ. ತುಂಬಾ ಟೈಮ್ ಆಗಿದೆ. ನೀವೊಂದು ಕೆಲಸ ಮಾಡಿ, ಅವನಿದ್ದ ಹೋಟೆಲ್ಗೆ ಫೋನ್ ಮಾಡಿ. ಅಲ್ಲೇನಾದರೂ ಮೆಸೇಜ್ ಬಿಟ್ಟಿದ್ದಾನೋ ಏನೋ, ಏನಾದರೂ ಎಮರ್ಜೆನ್ಸಿ ಸಿಚುವೇಶನ್ ಇರಬಹುದು. ಹಲೋ, ಹೋಟೆಲ್ ಹಿಮಾದ್ರಿ ಹಿಲ್ಸ್, ಅಲ್ಲಿ ವಿಶಾಲ್ ಸಿಂಗ್ ಉಳ್ಕೊಂಡಿದ್ದಾರಾ? ಹಾಂ ಹೌದು, ಅವರಿನ್ನೂ ಹೋಟೆಲಲ್ಲೇ ಇದ್ದಾರಾ? ಅವನಲ್ಲಿಂದ 4:30 ಹೊರಟನಂತೆ. ಆದರೆ ಹೋಟೆಲಿಂದ ಇಲ್ಲಿಗೆ ಬರೋದಕ್ಕೆ ಕೇವಲ 20 ನಿಮಿಷ ಸಾಕು. ಆರೋಹಿ, ನಿಮಗೆ ಪೂರ್ತಿ ನಂಬಿಕೆ ಇದೆಯಾ ಅವನು ನಿಮ್ಮ ಜೊತೆ ಬರೋಕ್ ರೆಡಿ ಇದ್ನ? ಐ ಮೀನ್, ವಿಶಾಲ್ ಅವನ ಮನ್ಸು ಬದಲಾಯಿಸಿ. ಅವನಂಥವನಲ್ಲ, ಯಾವಾಗ್ಲೂ ನಾವು ಹೊರಟೋಗೋಣ ಇಲ್ಲಾದ್ರು ಅಂತ ಅವನೇ ನನಗೆ ಹೇಳ್ತಿದ್ದ. ಆದ್ರೆ ನಾನು ಬೇಡ ಅಂತ ಇದ್ದೆ. ಅಂಥದ್ರಲ್ಲಿ ಅವನ ಯಾಕೇನು ಬಂದಿಲ್ಲ?
ಆರ್ ಯು ಶೋರ್ ವಿಶಾಲ್ ಬರ್ತಾನಾ? ನೀವ್ ಹೇಗ್ ಹೇಳ್ತೀರಾ ವಿಶಾಲ್ ಇಲ್ಲಿಗೆ ಬರಲ್ಲ ಅಂತ? ನಿಮಗೆ ಏನ್ ಅನ್ಸುತ್ತೆ, ಅವನ್ಗೇನಾದ್ರೂ ಆಗಿದೆ ಅಂತಾನ? ಅಥವಾ ಅವನೇನಾದ್ರೂ ತೊಂದ್ರೆಲಿದ್ದಾನ? ಇಲ್ಲ, ನಾನು ಹಾಗೇನ್ ಹೇಳಿಲ್ವಲ್ಲ. ನೀವ್ ಮದ್ವೆನ ಕ್ಯಾನ್ಸಲ್ ಅಂತೂ ಮಾಡಿಸ್ಲಿಲ್ಲ. ಹೀಗ್ ನಿಮ್ಮನೇಲಿ ಮದ್ವೆ ಶಾಸ್ತ್ರ ಡ್ರಾಮಾ ನಡೀತಿರತ್ತೆ ಅಲ್ವಾ? ಓಹ್, ನೀವಿಲ್ಲಿ ನನ್ಗೆ ಸಹಾಯ ಮಾಡೋ ತರ ನಾಟಕ ಮಾಡ್ತಿದ್ದೀರಾ? ಹಾಗಾದ್ರೆ ವಿಶಾಲ್ ಇಲ್ಲಿಗೆ ಬರಲ್ಲ ಅಂತ ನಿಮಗ್ ಹೇಗ್ ಗೊತ್ತು? ಏನೇನು ಅನ್ಕೋಬೇಡಿ, ನಾನ್ ನಿಮ್ಗೆ ನಿಜವಾಗ್ಲೂ ಸಹಾಯ ಮಾಡ್ತಿದ್ದೀನಿ. ವಿಶಾಲ್ ಇಲ್ಲಿಗೆ ಬರದೇ ಇರೋದಕ್ಕೆ ಕಾರಣ ನಾನು ಅಂತ ನಿಮ್ಗೆ ಏನಾದ್ರೂ ಅನ್ಸಿದ್ರೆ ನಡೀರಿ ಪೊಲೀಸ್ ಸ್ಟೇಷನ್ಗೆ, ಕಂಪ್ಲೇಂಟ್ ಕೊಡಿ, ಎಲ್ಲ ಗೊತ್ತಾಗುತ್ತೆ. ಬಟ್ ಮೊದ್ಲು ಇಲ್ಲಿಂದ ಹೊರಡಿ. ಎಲ್ಲಿಗೆ ಹೊರಡ್ಬೇಕು? ನಿಮ್ ಮನೆಗ? ಮೆಹಂದಿ ಮತ್ತೆ ಎಂಗೇಜ್ಮೆಂಟ್ಗೆ ವೇಟ್ ಮಾಡ್ತಿದ್ದಾರಲ್ಲ ಅಲ್ಲಿಗ? ನಮ್ಮ ಮನೆಗೆ ಬೇಡ ಬಿಡಿ. ಆದ್ರೆ ಎಲ್ಲಿ ಹೋಗ್ತೀರಾ? ನಿಮ್ ಮನೆಗ? ಅಣ್ಣ ಅದಕ್ಕೆ ಏನ್ ಹೇಳ್ತೀರಾ? ಎಲ್ಲಿಗೆ ಹೋಗಿದ್ದೆ ಅಂತೀರಾ? ವಿಶಾಲ್ ಬಂದ್ರೆ ನಿಮ್ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆದ್ರೆ ಅವ್ನು ಈಗ ಇಲ್ಲಿಗೆ ಬರ್ತಾನೋ ಇಲ್ವೋ ನನಗೂ ಗೊತ್ತಿಲ್ಲ. ನಿಮ್ ಒಳ್ಳೇದಕ್ಕೆ ಹೇಳ್ತಿದ್ದೀನಿ, ನನ್ ಮಾತು ಕೇಳಿ. ನೀವು ನಮ್ ಮನೆಗೆ ಬನ್ನಿ, ಅದು ಮದುವೆ ಶಾಸ್ತ್ರ ಅಲ್ಲ, ಒಂದ್ ಪಾರ್ಟಿ ಅನ್ಕೊಂಡು ಎಂಜಾಯ್ ಮಾಡಿ. ವಿಶಾಲ್ ಫೋನ್ ಮಾಡಿದಾಗ ನಾನೇ ನಿಮ್ಮನ್ನ ಅವನ ಹತ್ರ ಬಿಟ್ಟು ಬರ್ತೀನಿ. ನನ್ ಜೀವನದಲ್ಲಿ ಈಗಿರೋದು ಒಂದೇ ಉದ್ದೇಶ, ನಿಮ್ ಖುಷಿ. ನೀವಿನ್ನಷ್ಟು ತೊಂದರೆಗೆ ಸಿಕ್ಕಾಕೋಬೇಡಿ ದೀಪ್, ನಾನು ನಿಮ್ ಜೊತೆ ಎಲ್ಲಿಗೂ ಬರಲ್ಲ. ಆರೋಹಿ ಪ್ಲೀಸ್. ದೀಪ್, ನನ್ನ ಹಿಂದೆ ಬರೋದು ನಿಮ್ಗೆ ಒಳ್ಳೇದಲ್ಲ. ಏನು, ನಿನ್ನ ಮೀಟ್ ಮಾಡಿಲ್ವಾ ಆರೋಹಿ? ಇಲ್ಲ, ಅದಕ್ಕೆ ಪಾರ್ಲರ್ಗೆ ಹೋಗಕ್ಕೆ ನಾವೇನು ಪ್ಲಾನ್ ಮಾಡಿರ್ಲಿಲ್ಲ. ನಮ್ಮ ಮರ್ಯಾದೆ ತೆಗಿತಿದ್ದಾಳೆ ಆರೋಹಿ. ಎಲ್ಲೋಗಿದ್ದಾಳೆ ಆರೋಹಿ? ಅದು ಮಯೂರಿಗೂ ಗೊತ್ತಿಲ್ಲ, ಬಹುಶಃ ಒಬ್ಳೆ ಹೋಗಿರ್ಬೇಕು. ಬಂದ್ಬಿಡ್ತಾಳೆ, ನಾನು ಕಾಲ್ ಮಾಡ್ತೇನೆ ಇರಿ. ತುಂಬಾ ಪ್ರೀತಿಸ್ತೀನಿ, ನಿಮ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ತಗೊಳ್ಳಿ ಇದನ್ನ, ಇದರಲ್ಲಿ ನಿಮ್ ಪ್ರೀತಿ ಮತ್ತು ನಿಮ್ ಖುಷಿ ಇದೆ. ವಿಶಾಲ್ ನ ಕರ್ಕೊಂಡು ಹೋಗಿ, ಮತ್ತಾವತ್ತೂ ಈ ಕಡೆ ಬರಕ್ ಹೋಗ್ಬೇಡಿ. ಅಂಡ್ ಯು ಕ್ಯಾನ್ ಟ್ರಸ್ಟ್ ಮೀ ಆನ್ ದಟ್, ಐ ನೆವರ್ ಬಿಟ್ರೇ ಯು. ಯಾಕೆ ಹೀಗ್ ಮಾಡ್ದೆ ನೀನ್ ನನ್ಗೆ? ನನ್ ನಂಬಿಕೆಗೆ ಯಾಕೆ ಮೋಸ ಮಾಡ್ದೆ?
ಇಷ್ಟು ಬೇಗ ಎಲ್ಲಿಗೆ ಹೋಗ್ತಿದ್ದೀರಾ? ಅಥವಾ ಎಲ್ಲಿಂದಾದರೂ ಬರ್ತಿದ್ದೀರಾ? ನಿಂತ್ಕೊಳ್ಳಿ, ನನ್ನ ಮುಖ ಏನು ಅಷ್ಟೊಂದು ಕೆಡ್ದಾಗಿಲ್ಲ ಹಿಂಗೆ ಮುಖ ತಿರುಗಿಸ್ಕೊಂಡು ಹೋಗೋಕ್ಕೆ. ಏನು ಬೇಕು ನಿಮಗೆ? ಅಂಥದ್ದೇನೂ ಇಲ್ಲ, ಸುಮ್ಮನೆ ಕಷ್ಟ ಸುಖ ಮಾತಾಡೋಣ ಅಂತ. ಆದರೆ ಈ ಜಾಗ ಅಷ್ಟೊಂದು ಸರಿ ಇಲ್ಲ, ಇಲ್ಲೇ ಹತ್ರ ಒಂದು ಪೊಲೀಸ್ ಸ್ಟೇಷನ್ ಇದೆ, ಅಲ್ಲಿಗೆ ಹೋಗೋಣ. ಏನಾಯ್ತು, ಫೋನ್ ರಿಂಗ್ ಆಗ್ತಿದೆಯೋ ಹೇಗೆ? ಅದು ಫೋನ್ ರಿಂಗ್ ಆಗ್ತಾನೆ ಇದೆ, ಆದರೆ ರಿಸೀವೇ ಮಾಡ್ತಿಲ್ಲ. ಅದಕ್ಕೆ ನಾನು ಟ್ರೈ ಮಾಡ್ತೀನಿ. ಮಾಯಾ, ಡೋಂಟ್ ವರಿ, ಬರ್ತಾಳೆ. ನಿನಗೆ ಚಿಂತೆ ಇಲ್ವಾ? ಜನ ಮಾತಾಡ್ಕೋತಿದ್ದಾರೆ, ಎಲ್ಲರೂ ಕೇಳ್ತಿದ್ದಾರೆ ಹುಡುಗಿ ಎಲ್ಲಿ ಅಂತ. ವಾಟ್ ಡು ಐ ಸೇ? ಬರ್ತಾಳೆ ಇರು ಮಾಯಾ. ಹೌದು ಮಾಯಾ ಅವರೇ, ಅಳಿಯಂದ್ರು ಎಲ್ಲೂ ಕಾಣಿಸ್ತಾ ಇಲ್ಲ. ಹೌದು, ದೀಪ್ ಎಲ್ಲಿದ್ದಾರೆ? ನಿಮ್ಮ ಮುಖ ಎಷ್ಟು ಸುಂದರವಾಗಿದೆ ಅಂದ್ರೆ ಒಂದ್ಸಲ ನೋಡಿದ್ರೆ ಮರೆಯೋ ಹಾಗೆ ಇಲ್ಲ. ಬನ್ನಿ. ನೀವ್ಯಾಕೆ ಇಷ್ಟು ಕಷ್ಟಪಡ್ತೀರಾ ಇನ್ಸ್ಪೆಕ್ಟರ್? ಇವ್ರ ಸೌಂದರ್ಯ ಹೋಗ್ಲಿಕ್ಕೆ ನಾನಿದ್ದೀನಲ್ಲ, ಇವರು ನನ್ನ ಉಡ್ಬಿ. ಆದರೆ ನನ್ನ ಇನ್ಫಾರ್ಮೇಶನ್ ಪ್ರಕಾರ ನಿಮ್ಗಿನ್ನೂ ನಿಶ್ಚಿತಾರ್ಥ ಆಗಿಲ್ಲ. ಮದುವೆ ಶಾಸ್ತ್ರಕ್ಕೆ ಅಲ್ಲಿ ಎಲ್ಲರೂ ಕಾಯ್ತಿದ್ದಾರೆ, ನೀವು ನೋಡಿದ್ರೆ ಎಲ್ಲೆಲ್ಲೋ ಓಡಾಡ್ತಿದ್ದೀರಾ. ನಿನ್ನ ಲಿಮಿಟ್ಸ್ನಲ್ಲಿರು ಇನ್ಸ್ಪೆಕ್ಟರ್. ಏನಂದ್ರೆ ಒಂದು ಸ್ವಲ್ಪ ವಿಚಾರಣೆ ಮಾಡಿದ್ರೆ ಗೊತ್ತಾಗ್ತಿತ್ತು ಯಾರ ಲಿಮಿಟ್ ಎಲ್ಲಿ ಎಂಡ್ ಆಗುತ್ತೆ ಅಂತ. ವಿಚಾರಣೆ ಆದ್ಮೇಲೆ ನಿಮ್ಗೂ ಮಿಸ್ ಆರೋಹಿ ಬಗ್ಗೆ ತುಂಬಾ ವಿಷಯ ಗೊತ್ತಾಗ್ತಿತ್ತು. ನನ್ನ ಲಿಮಿಟ್ಸ್ ವಿಷಯ ಬಿಡಿ, ನಾನೊಂದು ಫೋನ್ ಮಾಡಿದ್ರೆ ನಿಮ್ಮ ಲಿಮಿಟ್ಸ್ ಹಿಮಾದ್ರಿಯಿಂದ ಶಾಶ್ವತವಾಗಿ ಆಚೆ ಹೋಗ್ಬೇಕಾಗತ್ತೆ. ಹೇಳಿ, ನೀವು ಈ ಚಾನ್ಸ್ ತಗೊಳಕ್ಕೆ ಇಷ್ಟಪಡ್ತೀರಾ? ಪರವಾಗಿಲ್ವೇ, ತುಂಬಾ ಫಾಸ್ಟ್ ನೆಟ್ವರ್ಕ್ ಇದಾಗಿದೆ, ನೀವು ಹೇಳಿದ್ರೆ ಇಲ್ಲಿ ಕಾಲ್ ಬಂದೇ ಬಿಡ್ತು. ಎಕ್ಸ್ಕ್ಯೂಸ್ ಮೀ, ಹಲೋ ಸರ್, ನದಿ ದಡದಲ್ಲಿ ಇನ್ನೊಂದು ಶವ ಪತ್ತೆ ಆಗಿದೆ. ಏನು? ಎಲ್ಲಿ? ರಿವರ್ ಸೈಡ್ನಲ್ಲ? ಎಸ್ ಸರ್, ನೀವು ಬೇಗ ಬನ್ನಿ. ಸರಿ, ನಾನು ಬರ್ತಿದ್ದೀನಿ. ಮತ್ತೊಂದು ಕೊಲೆ ಆಗೋಯ್ತು, ಇನ್ನೊಬ್ಬ ಅಮಾಯಕ ಜೀವ ಹೋಗೋಕ್ ಮುಂಚೆ ಈ ಕೊಲೆಗಾರನ್ನ ಹಿಡಿಬೇಕು. ಈ ಜೀವ ನಿನಗಾಗಿ ಬಾಬಾಳೋಣ ಒಂದಾಗಿ. ಒಂದ್ ಅರ್ಜೆಂಟ್ ಕೆಲಸ ಬಂದಿದೆ, ಇಲ್ದಿದ್ರೆ ಚಾನ್ಸ್ ಖಂಡಿತ ತಗೋತಿದ್ದೆ. ಈ ವಿಷಯ ಇಲ್ಲಿಗೆ ನಿಲ್ಲಲ್ಲ ಮಿಸ್ ಆರೋಹಿ, ನಾವಾದಷ್ಟು ಬೇಗ ಮತ್ತೆ ಮೀಟ್ ಆಗ್ತೀವಿ. ಬನ್ನಿ. ಹಿಮಾದ್ರಿಯಲ್ಲಿ ಮತ್ತೊಂದು ನಿಗೂಢ ಕೊಲೆ, ನದಿ ದಡದಲ್ಲಿ ವ್ಯಕ್ತಿಯ ಶವ ಪತ್ತೆಯಾಗಿದೆ. ಇದು ಅದೇ ಸೀರಿಯಲ್ ಕಿಲ್ಲರ್ ಮಾಡಿರೋದ ಅಥವಾ ಬೇರೊಬ್ಬ ಕೊಲೆಗಾರ ಮಾಡಿರೋದ ಅಂತ ಇನ್ನೂ ತಿಳಿದು ಬಂದಿಲ್ಲ. ಪೊಲೀಸ್ ಎಂಕ್ವೈರಿ ಮುಂದುವರೆಸಿದ್ದಾರೆ, ಆದ್ರೆ ಇಷ್ಟು ಬೇಗ ಇಷ್ಟೊಂದು ಕೊಲೆಗಳಾಗಿರುವುದು ಹಿಮಾದ್ರಿಯಲ್ಲಿ ಭಯದ ವಾತಾವರಣ ಸೃಷ್ಟಿಸಿದೆ. ಜೊತೆಗೆ ಪೊಲೀಸ್ ಕಾರ್ಯಕ್ಷಮತೆ ಮೇಲೆ ಅನುಮಾನಗಳು ಬರಲು ಶುರುವಾಗಿದೆ.
ಇನ್ಸ್ಪೆಕ್ಟರ್ ಲಾಚ್, ಕೊಲೆ ಮೇಲೆ ಕೊಲೆ ನಡೀತಾ ಇದೆ, ಆದ್ರೆ ಕೊಲೆಗಾರನ ಸುಳಿವು ಇನ್ನೂ ಸಿಕ್ಕಿಲ್ಲ. ಇದ್ರ ಬಗ್ಗೆ ನೀವೇನ್ ಹೇಳೋಕ್ ಇಷ್ಟಪಡ್ತೀರಾ ಸರ್? ಜನ ಪ್ರಶ್ನೆ ಕೇಳ್ತಿದ್ದಾರೆ, ಏನ್ ಉತ್ತರ ಕೊಡ್ತೀರಾ ಸರ್? ಸರ್ ಮಾತಾಡಿ ಸರ್. ಸತ್ತವನು ಯಾರು ಅಂತ ಏನಾದ್ರೂ ಗೊತ್ತಾಯ್ತಾ? ಇಲ್ಲ ಸರ್, ಶವದ ಮೇಲೆ ಯಾವುದೇ ಗುರ್ತಾಗ್ಲಿ, ಪಾಕೆಟ್ ಅಲ್ಲಿ ಯಾವುದೇ ಮೊಬೈಲು ವ್ಯಾಲೆಟ್ ಇರ್ಲಿಲ್ಲ ಸರ್. ಹಾಗಾಗಿ ಶವ ಯಾರ್ದು ಅಂತ ಹೇಳೋದ್ಕ ಸರ್? ನನಗ್ ಗೊತ್ತು ಇದೇನ್ ಕೇಸು ಅಂತ. ಇದು ಖಂಡಿತ ಕಳ್ತನದ ಕೇಸು ಸರ್. ಕಳ್ಳ ಇವನ್ನ ಹೊಡೆದು ಇವನ್ ಹತ್ರ ಇದ್ದ ವಸ್ತುವನ್ನೆಲ್ಲ ಕಿತ್ಕೊಂಡು ಕೊಲೆ ಮಾಡಿ ನದಿಲಿ ಎಷ್ಟ್ ಹೋಗಿದ್ದಾನೆ ಸರ್. ಹೌದಾ? ಹಾ ಸರ್. ನೀನ್ ಪೊಲೀಸ್ ಕೆಲ್ಸಕ್ಕೆ ಯಾಕೋ ಸೇರ್ಕೊಂಡೆ? ಯಾಕೆ ಸರ್? ನೀನ್ ನ್ಯೂಸ್ ಚಾನಲ್ ನಲ್ಲಿ ಇರ್ಬೇಕಿತ್ತು. ಹಿಂಗೆ ಸಾಕ್ಷಿ ಇಲ್ಲದ ತೀರ್ಮಾನ ಹೇಳೋರು ನ್ಯೂಸ್ನವರೇ. ಸಾರಿ ದೀಪ್, ಕೋಪದಲ್ಲಿ ನಾನು ವಿಶಾಲ್ ಬರ್ತಾ ಇರೋದಕ್ಕೆ ನೀವೇ ಕಾರಣ ಅಂತ ಏನೇನು ಹೇಳ್ಬಿಟ್ಟೆ. ಆದ್ರೆ ನಿಜ ಏನು ಅಂದ್ರೆ, ನೀವಲ್ಲಿಲ್ಲ ಅಂದಿದ್ದಿದ್ರೆ ನನ್ ಕತೆ ಏನಾಗ್ತಿತ್ತೋ ಏನೋ. ಇಟ್ಸ್ ಓಕೆ, ಆಗುತ್ತೆ ಆರೋಹಿ. ನಮ್ಗೆ ಕೆಲವೊಂದು ಪರಿಸ್ಥಿತಿಗಳಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಅದ್ ನಮ್ಗೆ ಅರಿವಿಲ್ಲದೆ ಏನೇನೋ ಮಾತಾಡ್ಬಿಡ್ತೀವಿ. ಅದ್ ಏನೇನ್ ಮಾತಾಡ್ತೀವೋ ಅದು ಬೇಕು ಅಂತಲ್ಲ, ಅಥವಾ ಒಬ್ಬನ ಹರ್ಟ್ ಮಾಡಬೇಕು ಅಂತಾನೂ ಅಲ್ಲ, ಜಸ್ಟ್ ಆಗೋಗುತ್ತೆ ಅಷ್ಟೆ. ಇವೆಲ್ಲ ಮನುಷ್ಯನ ವೀಕ್ನೆಸ್ಗಳು, ನಾನಿದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನೀವು ತುಂಬಾ ಒಳ್ಳೆಯವರು ದೀಪ್. ಥ್ಯಾಂಕ್ ಯು. ನಾನು ಒಳ್ಳೆಯವನೇ, ಆದರೆ ಏನು ಪ್ರಯೋಜನ? ನೀವು ಅಕ್ಸೆಪ್ಟ್ ಮಾಡಲೇ ಇಲ್ವಲ್ಲ. ಆರೋಹಿ, ಇದು ನಿನಗೆ ಕೊನೆ ಅವಕಾಶ. ನೀನು ನಿಮ್ಮ ಮನೆಗೆ ಹೋಗಿ ಅಣ್ಣ ಅದಕ್ಕೆ ಹತ್ರ ಏನು ನಡೀತು ಅಂತ ಹೇಳೋಕೆ ಇಷ್ಟಪಡ್ತೀಯಾ, ಇಲ್ಲ ನನ್ನ ಜೊತೆ ನಮ್ಮ ಮನೆಗೆ ಬರೋಕೆ ಇಷ್ಟಪಡ್ತೀಯಾ? ಅಲ್ಲಿ ನೀನು ಯಾರಿಗೂ ಏನು ಹೇಳಬೇಕಾಗಿಲ್ಲ. ಮತ್ತೆ ಆರೋಹಿ ಬಂದ್ರು. ನೀನು ನೀನ್ ಎಲ್ಲ ಹೋಗಿದ್ದೆ? ನನ್ಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ? ಹಾರ್ಟ್ ಅಟ್ಯಾಕ್ ಆಗೋದೊಂದು ಬಾಕಿ ಇತ್ತು, ಅಟ್ಲೀಸ್ಟ್ ಒಂದು ಫೋನ್ ಮಾಡೋದಲ್ವಾ? ಸುಳ್ಳು ಬೇರೆ ಹೇಳ ಹೋಗಿದ್ಯಾ? ಮಯೂರಿ ಜೊತೆ ಪಾರ್ಲರ್ಗೆ ಹೋಗ್ತಿದ್ದೀನಿ ಅಂತ ಎಲ್ಲ ಹೋಗಿದ್ದೆ? ಆರೋಹಿ ನನ್ ಜೊತೆ ಇದ್ಲು, ನೀವೇನು ಟೆನ್ಷನ್ ತಗೋಬೇಡಿ. ಆಕ್ಚುಲಿ ನಾವಿಬ್ರು ಪ್ರೀ ಎಂಗೇಜ್ಮೆಂಟ್ ಡೇಟ್ಗೆ ಹೋಗಿದ್ವಿ. ಪ್ರೀ ಎಂಗೇಜ್ಮೆಂಟ್ ಡೇಟ್? ನಮ್ಗೆಲ್ಲ ಎಷ್ಟು ಚಿಂತೆ ಆಗಿತ್ತು ಗೊತ್ತಾ? ದೀಪ್ ಯಾವಾಗ್ಲೂ ಹೀಗೆ ಹಳೆ ಆಚಾರ ಬಿಟ್ಟು ಹೊಸದೇನಾದ್ರೂ ಮಾಡ್ತಿರ್ತಾನೆ. ವೆರಿ ಗುಡ್ ದೀಪ್, ದಟ್ಸ್ ದಿ ಸ್ಪಿರಿಟ್. ಆದ್ರೂ ನಮಗೆ ಹೇಳಿ ಹೋಗಿದ್ರೆ ಇಷ್ಟೊಂದು ಟೆನ್ಷನ್ ಆಗ್ತಿರ್ಲಿಲ್ಲ. ದಟ್ ಇಸ್ ಟ್ರೂ ದೀಪ್. ಎಲ್ರಿಗೂ ಹೇಳಿ ಹೋಗಿದ್ರೆ ಮಜಾ ಬರ್ತಿರ್ಲಿಲ್ಲ. ಆಕ್ಚುಲಿ ನಾವಿಬ್ರು ಸ್ವಲ್ಪ ಮಾತಾಡೋದಿತ್ತು, ಈ ಗಲಾಟೆಯಲ್ಲಿ ಸಮಾಧಾನವಾಗಿ ಮಾತಾಡೋಕ್ ಆಗ್ತಿರ್ಲಿಲ್ಲ. ಸರಿ ಸರಿ, ಬೇಗ ಹೋಗಿ ನೀವಿಬ್ರು ರೆಡಿಯಾಗಿ, ಎಲ್ರು ನಿಮ್ಗೋಸ್ಕರ ಕಾಯ್ತಿದ್ದಾರೆ. ದೀಪ್ ಹೋಗು, ಆರೋಹಿಗೆ ಗೆಸ್ಟ್ ರೂಮ್ ತೋರಿಸು, ಬೇಗ ರೆಡಿಯಾಗ್ಲಿ ಅವಳು. ಅಫ್ಕೋರ್ಸ್. ನೀವೆಲ್ಲ ಸೇರ್ಕೊಂಡು ಏನಾದ್ರೂ ಮುಚ್ಚಿಡ್ತಿದ್ದೀರಾ ನನ್ನಿಂದ? ನನ್ಗನ್ಸಿತು ನೀವೇನು ಮುಚ್ಚಿಡೋದಿಲ್ಲ ನನ್ನಿಂದ ಅಂತ.
ಆರೋಹಿ ಇನ್ನೊಂದ್ಸಲ ವಿಶಾಲ್ಗೆ ಫೋನ್ ಮಾಡಿ ನೋಡಿ, ಒಂದ್ ವೇಳೆ ಅಟೆಂಡ್ ಮಾಡಿದ್ರು ಮಾಡಬಹುದು. ನೀವಿಬ್ರು ಇನ್ನೂ ಇಲ್ಲೇ ಇದ್ದೀರಾ? ಇಡೀ ದಿನ ಇಬ್ರು ಜೊತೆಗಿದ್ರಿ, ಇನ್ನೂ ಸಾಕಾಗಿಲ್ವಾ? ಇಡೀ ಜೀವನ ಇದೆ, ಎಷ್ಟು ಬೇಕಾದ್ರೂ ಮಾತಾಡೋರು ಅಂತಳಿ ಅಂದ್ರೆ. ಆರೋಹಿ ಬೇಗ ಹೋಗಿ ರೆಡಿ ಆಗು, ಇಲ್ಲ ಅಂದ್ರೆ ಬಂದಿರೋ ಗೆಸ್ಟ್ ಗಳು ವಾಪಸ್ ಹೊರಟೋಗ್ತಾರೆ. ನಡಿ ನಡಿ ಬಾ, ನಡಿ ಬೇಗ ಬಾ, ಬೇಗ ಬಾ ಆರೋಹಿ. ನಾನು ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡ್ಬೇಕು. ನನಗೆ ನಿನ್ ಹತ್ರ ಮಾತಾಡೋದಿಕ್ಕೆ ಈಗ ಟೈಮ್ ಇಲ್ಲ. ಏನೇ ಮಾತಾಡೋದಿದ್ರು ಫಂಕ್ಷನ್ ಆದ್ಮೇಲೆ. ನೀವಿಬ್ರು ಹೇಳ್ದೆ ಕೇಳ್ದೆ ಹೊರಗ್ ಹೋಗಿದ್ರಿಂದ ಜನ ಏನೇನೋ ಮಾತಾಡ್ಕೋತಿದ್ದಾರೆ. ಈಗ ನಾನು ನಿನ್ ಜೊತೆನೆ ಇರ್ತೀನಿ, ನನ್ ಮುಂದೆ ರೆಡಿ ಆಗು, ನೀನು ನಾನೇ ಕರ್ಕೊಂಡು ಹೋಗ್ತೀನಿ ನಿನ್ನನ್ನ. ಕೂತ್ಕೋ ಕೂತ್ಕೋ ಕೂತ್ಕೋ, ಈ ಕಡೆ ನೋಡು, ಮಾತಾಡ್ಬೇಡ. ಸರ್, ಇದು ಸೀರಿಯಲ್ ಕಿಲ್ಲರ್ ಕೇಸ್ ತರ ಕಾಣಿಸ್ತಿಲ್ಲ. ಸಿಕ್ಕಿರೋ ಎವಿಡೆನ್ಸ್ ಪ್ರಕಾರ ಇವನ್ ಸಾವು ನೀರಲ್ಲಿ ಮುಳುಗಿರೋದ್ರಿಂದಾನೇ ಆಗಿದೆ. ನೀರಲ್ಲಿ ಮುಳುಗಿರೋದ್ರಿಂದಾನೇ ಆಗಿರೋದ್ ನಿಜ, ಆದ್ರೆ ಇಲ್ಲಿ ಪ್ರಶ್ನೆ ಏನಂದ್ರೆ ಇವನು ತಾನಾಗೆ ಮುಳುಗುದ್ನ ಅಥವಾ ಯಾರಾದ್ರೂ ಮುಳುಗ್ಸಿ ಸಾಯಿಸಿದ್ರ? ಎಲ್ಲ ರಿಪೋರ್ಟ್ಸ್ ರೆಡಿ ಆದ್ಮೇಲೆ ನನಗೊಂದು ಫೋನ್ ಮಾಡಿ. ಓಕೆ ಸರ್. ಓಕೆ ಶಂಭು, ನಿಂಗೇನಾದ್ರೂ ಗೊತ್ತಾಯ್ತಾ ಇವನು ಹಿಮಾದ್ರಿ ಎಲ್ಲಿಂದ ಯಾಕೆ ಬಂದ ಅಂತ? ಎಲ್ಲಿಂದ ಅಂದ್ರೆ ಸರ್, ಇವನು ಆಚೆಯಿಂದ ಬಂದ ಅಂತ ಹೇಗೆ ಹೇಳ್ತೀರಾ ಸರ್? ಅದೊಂದು ಹೇಳ್ತಾರಲ್ಲ, ಮನುಷ್ಯನ ಪರಿಚಯ ಅವನು ಹಾಕಿರೋ ಶೂನಿಂದ ಗೊತ್ತಾಗತ್ತೆ. ಸಾರಿ ಸರ್, ನಿನ್ ಮಾತು ಕಡಿಮೆ ಮಾಡಿ ಸ್ವಲ್ಪ ಬುದ್ಧಿ ಉಪಯೋಗಿಸೋಕ್ ಶುರು ಮಾಡು. ಇವನ್ ಯಾರು, ಹೆಸರೇನು, ಎಲ್ಲಿಂದ ಬಂದ, ಎಲ್ಲಿ ಉಳ್ಕೊಂಡಿದ್ದ, ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡು. ಈ ವಿಚಾರಣೆ ಶುರು ಮಾಡೋಕೆ ಒಳ್ಳೆ ಜಾಗ ಸ್ವಲ್ಪ ಸಮಯಕ್ಕೆ. ಈ ಡ್ರಾಮಾ ನಡೀತಿದೆ ಅಂದ್ಕೊಳ್ಳಿ, ಅದಕ್ಕೆ ನೀವೇ ಹೀರೋಯಿನ್. ಅತ್ತೆ, ಮಾಯಾ ಅವರೇ, ರಿಂಗ್ ಎಕ್ಸ್ಚೇಂಜ್ ಮಾಡಿಸ್ಬಿಡೋಣ, ಇಲ್ಲಾಂದ್ರೆ ಬೇರೆ ಶಾಸ್ತ್ರಗಳಿಗೆ ಟೈಮ್ ಸಾಕಾಗಲ್ಲ. ಹಾ ಹೌದು, ಮರ್ತೆ ಬಿಟ್ಟಿದೆ. ಎಲ್ಲಿ ಉಂಗುರ ಕುಣಿಯಲ್ಲಿ ತಗೊಳ್ಳಿ ಉಂಗುರ. ಸರಿ, ಈಗಲೇ ಬರ್ತೀನಿ. ಬೆರಳಲ್ಲಿ ಉಂಗುರದ ಗುರುತಿದೆ, ಆದ್ರೆ ಉಂಗುರ ಇಲ್ಲ. ಶರೀರದ ಮೇಲಾಗ್ಲಿ ಮುಖದಲ್ಲಾಗ್ಲಿ ಯಾವುದೇ ಗಾಯ ಇಲ್ಲ, ಆದ್ರೆ ಉಂಗುರದ ಗುರುತು ನೋಡಿದ್ರೆ ಗೊತ್ತಾಗುತ್ತೆ ಇದು ಅದೇ ಸೀರಿಯಲ್ ಕಿಲ್ಲರ್ ಕೆಲಸ ಅಂತ. ಯಾಕಂದ್ರೆ ಈ ಗುರುತು ಹಿಂದೆ ಆಗಿರೋ ಮರ್ಡರ್ಗಳಿಗೆ ಮ್ಯಾಚ್ ಆಗ್ತಿದೆ. ಉಂಗುರ ಕಲೆಕ್ಟ್ ಮಾಡೋದು ನಿನ್ನ ಹಾಬಿ ಅನ್ಸುತ್ತೆ, ಆದ್ರೆ ಉಂಗುರ
ಇಷ್ಟು ಬೀಳ್ಬಾರ್ದು ನಿಮ್ಗೆ. ಕಂಗ್ರಾಚುಲೇಷನ್ಸ್. ನಿಮ್ಗೂ ಕೂಡ ಕಂಗ್ರಾಚುಲೇಷನ್, ಸೋ ಹ್ಯಾಪಿ ಫಾರ್ ಯು. ದೀಪ್, ನಾನು ನಿಮ್ಮ ಹತ್ರ ಮಾತಾಡ್ಬೇಕು. ಹಾ ಮಾತಾಡು, ಎಷ್ಟು ಬೇಕಾದ್ರೂ ಮಾತಾಡು. ನಾಳೆ ಮದ್ವೆ ಮುಗಿ ಈ ಜೀವ ನಿನಗಾಗಿ ಮದುವೆಗೆ ಇನ್ನು 24 ಗಂಟೆ ಬಾಕಿ ಇದೆ. ಏನಾದರೂ ಪ್ಲಾನ್ ಮಾಡೋಣ. ಹೇ ಹೇ ಬ್ರೋ, ಈಗ ನಿಮ್ಮಿಬ್ರದು, ನೀವಿಬ್ರು ಡ್ಯಾನ್ಸ್ ಮಾಡ್ಬೇಕೀಗ. ಹೇ ಕಮಾನ್. ಎಸ್ ಬನ್ನಿ ಅದಕ್ಕೆ, ಎಲ್ಲರೂ ಕಾಯ್ತಾ ಇದಾರೆ ನಿಮ್ ಡ್ಯಾನ್ಸ್ ನೋಡೋಕೆ. ಟು ಸೀ ದ ಮೈಂಡ್ ಬ್ಲೋಯಿಂಗ್ ಜೋಡಿ ಆನ್ ದ ಫ್ಲೋ. ಆದ್ರೆ ನಾನ್ ಹೇಗ್ ಡ್ಯಾನ್ಸ್ ಮಾಡ್ಲಿ? ನನ್ ಕೈಗೆ ಮೆಹಂದಿ ಹಚ್ಕೊಂಡಿದ್ದೀನಿ. ಅದಕ್ಕೆ ಅದೇ ಚಾಲೆಂಜು. ನೀವ್ ಡ್ಯಾನ್ಸ್ ಮಾಡ್ಬೇಕು, ಆದ್ರೆ ಕೈಗೆ ಹಚ್ಕೊಂಡಿರೋ ಮೆಹಂದಿನೂ ಹಾಳಾಗ್ಬಾರ್ದು. ಬ್ರೋ, ಇವೆಲ್ಲ ದೊಡ್ಡ ಸಮಸ್ಯೆನಾ? ನಿಮ್ ಕೈಲಿ ಏನೆಲ್ಲ ಸಾಧ್ಯ ಇಲ್ಲ ಹೇಳಿ. ಬ್ರೋ, ದಿಸ್ ಇಸ್ ದ ಟೈಮ್, ಕಮ್ ಆನ್. ವೈ ನಾಟ್? ಮೋಸ್ಟ್ಲಿ ಫೋನ್ ಎಲ್ಲೋ ಬಿದ್ದೋಗಿರ್ಬೋದು, ಮತ್ತೆ ಬೇರೆ ಯಾರಿಗೂ ಸಿಕ್ಕಿರ್ಬೋದೇನೋ. ಸ್ವಿಚ್ ಆಫ್. ವಿಶಾಲ್,
ಸರಿಯಾಗಿ ನೋಡೇಳಿ, ಇವನ್ ಇದೇ ಹೋಟೆಲ್ನಲ್ಲಿ ಉಳ್ಕೊಂಡಿದ್ನ? ಹೌದು ಸರ್. ಇವನ್ ಯಾವ ರೂಮಲ್ಲಿ ಉಳ್ಕೊಂಡಿದ್ನೋ ಅದ್ರ ಕಾಲ್ ರೆಕಾರ್ಡ್ಸ್ ತೆಗೀರಿ. ಸರ್, ಈ ರೂಮಿಂದ ಒಂದೇ ಒಂದ್ ಕಾಲ್ ಮಾಡಿದ್ದಾರೆ. ಒಮ್ಮೊಮ್ಮೆ ಒಂದ್ ಸುಳಿವು ನೂರಕ್ಕೆ ಸಮ ಆಗಿರುತ್ತೆ. ನೀವು ನಂಬರ್ ಕೊಡಿ ಬೇಗ. ಓಕೆ ಸರ್. ಶಂಭು. ಎಸ್ ಸರ್. ಎಸ್ ಮೇಡಮ್, ಹೇಳಿ. ಹಲೋ. ಆದ್ರೆ ಹೇಗೆ? ಅವ್ನ್ ನನಗ್ ಮಾಡಿರೋ ಮೋಸಕ್ಕೆ, ಅವ್ನ್ ನನ್ನ ಪಾಲ್ಗೆ ಸತ್ತ ಹಾಗೇನೆ. ಹೀಸ್ ಆಸ್ ಗುಡ್ ಆಸ್ ಡೆಡ್ ಟು ಮೀ ನೌ. ನೀನ್ ಇನ್ನೊಂದ್ಸಲ ನನಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ಆಗ ನಿನ್ನು ಕೂಡ. Switch off. ರಿಂಗ್ ಆಗ್ತಿದ್ದ ಹಾಗೆ ಫೋನ್ ಕಟ್ ಮಾಡಿದ್ರು. ಇದು ಯಾರೋ ಡೇರಿಂಗ್ ಕ್ರಿಮಿನಲ್ ಅನಿಸ್ತಿದೆ. ಮರ್ಡರ್ ಮಾಡಿದ್ಮೇಲೂ ಫೋನ್ ಸ್ವಿಚ್ ಆಫ್ ಮಾಡಿಲ್ಲ. ಆರೋಹಿ ದೀಪ್ ತುಂಬಾ ಒಳ್ಳೆ ಹುಡುಗ, ಅವನ ಜೊತೆ ಸುಖವಾಗಿರ್ತೀಯ. ನಾನು ಮಾತಾಡ್ತಾ ಇದ್ದೀನಿ, ಇದು ನನ್ನ ಹೊಸ ನಂಬರ್. ಅರ್ಜೆಂಟಾಗಿ ಮೀಟ್ ಮಾಡಬೇಕು ನಾಳೆ ಬೆಳಗ್ಗೆ. ತುಂಬಾ ತುಂಬಾ ಇಂಪಾರ್ಟೆಂಟ್. And you can trust me on that. I'll never betray you. Arohi! Arohi! Arohi, bagal tegi! Ayyo devre, ee hudige gen agide? Enayito Arohi, bagal tegi! Anna! ಏನಾಯ್ತು ಆರೋಹಿ, ಯಾಕೆ ಅಳ್ತಿದ್ಯಾ? ಆರೋಹಿ, ನಾಳೆ ನಡೆಯೋ ಮದ್ವೆ ಬಗ್ಗೆ ಏನಾದ್ರೂ ಚಿಂತೆ ಮಾಡ್ತಾ ಇದೀಯ ನೀನು? ನೋಡು, ಪ್ರತಿ ಹೆಣ್ಣಿನ ಜೀವನದಲ್ಲೂ ಈ ದಿನ ಬಂದೇ ಬರುತ್ತೆ. ಹೆಣ್ಣು ತನ್ನ ತವ್ರ ಮನೆ ಬಿಟ್ಟು ಹೋಗ್ಲೇಬೇಕು, ತನ್ನ ಗಂಡನ ಮನೆ ಸೇರ್ಕೊಳ್ಳೇಬೇಕು. ಹೇಳಿ ಸ್ವಲ್ಪ ಆರೋಹಿ, ಬೇರೆ ಏನೋ ವಿಷಯ ಇದೆ ಅನ್ಸುತ್ತೆ. ಹೇಳು, ಏನಾಯ್ತು? ಇಲ್ಲ ಅಣ್ಣ, ಇನ್ನಿಂದ ಇದನ್ ಮುಚ್ಚಿಡೋದಕ್ಕಾಗಲ್ಲ. ಶಂಭುಲಂಬು. ಎ ಸರ್, ಬಂದ ಸರ್. ಸರ್, ನಿಷ್ಠೆಯಿಂದ ಕೊಟ್ಟು ಕೆಲಸ ಮಾಡ್ತಿದ್ರಾ ಅಂತ ಸಾಬೀತು ಮಾಡ್ತೀರಾ ನೀವಿಬ್ರು? ಖಂಡಿತ ಸರ್, ಹಗಲೂ ರಾತ್ರಿ ಎಷ್ಟು ಕೆಲಸ ಮಾಡ್ತೀವಿ ಸರ್. ಸರಿ, ಹಾಗಾದ್ರೆ ಒಂದ್ ನಂಬರ್ ಕಳಿಸ್ತೀನಿ ನಿಮ್ಗೆ. ಟೆಲಿಕಾಮ್ ಆಫೀಸ್ಗೆ ಹೋಗಿ ಈ ನಂಬರ್ ಯಾರ್ದು ಅಂತ ತಿಳ್ಕೊಳ್ಳಿ. ಈಗಿನ್ನೂ ಆಫ್ ಆಗಿದ್ರೆ ಟ್ರೇಸ್ ಮಾಡೋದು ತುಂಬಾ ಸುಲಭ. ಡನ್, ಬೆಳಗ್ಗೆನೆ ಹೋಗ್ತೀವಿ ಸರ್. ಅದಕ್ಕೆ ಕೇಳಿದ್ದು, ನಿಷ್ಠೆಯಿಂದ ಕೆಲಸ ಮಾಡ್ತಿರೋ ಇಲ್ವೋ ಅಂತ.